भालकी में रहने वाली एक महिला वकील को पुलिस ने जमीन के एक मामले में 28 अक्टूबर की रात करीब 1 बजे उसके घर से हिरासत में लिया था, जिसके बाद 2 नवंबर को बीदर जिला बार एसोसिएशन की ओर से वकीलों ने महिला वकील को हिरासत में लेने वाले पुलिस कर्मियों के खिलाफ विरोध प्रदर्शन किया। उनका कहना है कि इस महिला वकील के प्रति पुलिस अधिकारियों का व्यवहार कानून का उल्लंघन है। पुलिस को कानून के दायरे में रहकर कार्रवाई करनी चाहिए थी, लेकिन उन्होंने ऐसा नहीं किया। बीदर जिला बार एसोसिएशन ने बीदर उपायुक्त और बीदर पुलिस अधीक्षक से इन पुलिस कर्मियों के खिलाफ कार्रवाई करने और उन्हें निलंबित करने की मांग की। बीदर से सैयद हिदायतुल्लाह की रिपोर्ट। 28/10/2023 इस दिन रात में पुलिस लोग जाके एक महिला वकीलों को जबरदस्ती घर में घुसे, उनके ऊपर अरेस्ट करके होना बोल के सेक्शन 353 और 308 डाल के एक फॉल्स केस रजिस्टर करके उनका अरेस्ट करे। अरेस्ट करने के बाद सुबह में जाके जज साहब के सामने उनको प्रोड्यूस करके जुडिशल कस्टडी भेज दिए थे। और ये फ्राइडे नाइट हो गए, सुबह सैटरडे संडे हॉलीडे था। मंडे के दिन सभी वकीलों को मालूम होने के बाद सब लोग प्रोटेस्ट के लिए अपने अपने काम छोड़ के प्रोटेस्ट में आगे सो है। उसके बाद में आज हमारे स्टेट बार काउंसिल मेंबर एक्स प्रेसिडेंट काशीनाथ पुत्तपल्ली साहब भी हमारे साथ है और हरीश भी हमारे साथ है। हम आज डिप्टी कमिश्नर को आग्रह कर रहे हैं कि उनके ऊपर क्रिमिनल केस रजिस्टर होना और वो उनको केस ड्यूटी से सस्पेंड करना बोल। सर, ये घटना कहाँ पर हुई? ये घटना भालकी में हुई सर, भालकी लोकल सिटी में रात के 1 बजे हुआ। अगर कि वो लोग कह रहे हैं कि ये जमीन सरकार का है तो मैंने डिप्टी कमिश्नर को कहा आप कोर्ट से लीगली मूव कीजिए, लेकिन कानून आप हाथ में लिए और सुबह 6 बजे से शाम 6 बजे तक आप जो करना है कानूनी कार्रवाई कर सकते थे, लेकिन रात के 1 बजे क्या काम था? वो भी एक लेडी एडवोकेट के घर में वकीलों के साथ ये हो रहा बोलो तो आम आदमी का लोगों का क्या हालात है? ये लोग गुंडा वर्तन कर रहे हैं, रोडिज्म कर रहे हैं। इसकी वजह से हम लोग ये जब तक हमारे को लेडी एडवोकेट को न्याय नहीं मिलता जब तक हम लोग ये स्ट्राइक जारी रखेंगे और एडवोकेट अपने अपने काम करते हुए स्ट्राइक में भी काम करेंगे। सर, डीसी साहब ने अभी क्या मतलब? डीसी साहब ने कहा है कि उनके ऊपर हम जो कार्रवाई होने का है वो कार्रवाई हम करते हैं। थैंक यू। ಮತ್ತು ವಕೀಲರು ಸಹ ಮನವಿಯನ್ನು ಎಸ್ ಪಿ ಸಾಹೇಬರು ಕೊಟ್ಟಿದ್ದಾರೆ. ತಮ್ಮ ಮನವಿಯನ್ನು ನಾವು ಪರಿಶೀಲಿಸ್ತೀವಿ ಮತ್ತು ನಿಯಮಾನುಸಾರ ನಾವು ಕ್ರಮ ಕೈಗೊಳ್ಳುತ್ತೇವೆ. ನಂತರ 5 ಗಂಟೆಗೆ ಮ್ಯಾಜಿಸ್ಟ್ರೇಟರ್ ಮುಂದೆ ಈಕೆ ಮತ್ತು ಈಕೆ ಗಂಡ 20 ಜನ ಪೊಲೀಸರನ್ನ ಸಾಯಿಸ್ಲಿಕ್ಕೆ ಬಂದಿದ್ದಾರೆ, ಅವ್ರ ಮೇಲೆ ಕೃತ್ಯ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತೇಳಿ ಒಂದು ಸುಳ್ಳು ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಇದನ್ನು ಇಡೀ ರಾಜ್ಯ ವಕೀಲರ ಪ್ರತಿನಿಧಿಯಾಗಿ ನಾನು ಖಂಡಿಸ್ತೇನೆ. ಬಹಳ ಅನ್ಯಾಯದ ಕ್ರಮ. ಆಮೇಲೆ ಇವ್ರು ಏನು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ದಾರೆ ಅದನ್ನು ಅವರು ತಕ್ಕೊಂಡಿಲ್ಲ. ಮ್ಯಾಜಿಸ್ಟ್ರೇಟಿನ ಮುಂದೆ ಆಕೆ ಎಲ್ಲವನ್ನ ತಿಳಿಸಿದಾಳೆ. ಮ್ಯಾಜಿಸ್ಟ್ರೇಟರು ಸಹ ಈಕೆಯನ್ನು ರಾತ್ರಿ ಒಬ್ಬ ಹೆಣ್ಣು ಮಗಳನ್ನು ಯಾವ ರೀತಿಯಾಗಿ ಅರೆಸ್ಟ್ ಮಾಡ್ತೀರಾ ಅನ್ನೋದನ್ನು ಸಹ ದಾಖಲನ್ನು ಆರ್ಡರ್ ಶೀಟ್ನಲ್ಲಿ ಮಾಡಿದ್ದಾರೆ. ಇದೊಂದು ಎಸ್ ಪಿ ಅವರಿಂದ ಇನ್ಫಾರ್ಮೇಷನನ್ನು ರಿಪೋರ್ಟನ್ನು ಮ್ಯಾಜಿಸ್ಟ್ರೇಟರು ಕೇಳಿದ್ದಾರೆ. ಹಾಗಾಗಿ ಇಡೀ ವಕೀಲರ ಸಮುದಾಯ ಇವತ್ತಿನ ದಿವಸ ಅವರ ಪರವಾಗಿ ನಿಂತು ಆಕೆಗೆ ನ್ಯಾಯ ಕೊಡಿಸ್ಬೇಕು. ಆಕೆಗಾಗಿರ್ತಕ್ಕಂಥ ಅನ್ಯಾಯ, ಇಡೀ ರಾಜ್ಯದ ವಕೀಲರಿಗೆ ಆಗಿರ್ತಕ್ಕಂಥ ಅನ್ಯಾಯ ಅಂತೇಳಿ ನಾವು ಇವತ್ತು ಖಂಡಿಸಿದ್ದೇವೆ. ಮತ್ತು ಡಿ ಸಿ ಅವರಿಗೆ ಮತ್ತು ಎಸ್ ಪಿ ಅವರಿಗೆ ಅಧಿಕಾರಿಗಳ ಮೇಲೆ ಏನು ಅಕ್ರಮ ಜರುಗಿಸಿದ್ದಾರೆ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತೇಳಿ ನಾವು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಆಕೆಯನ್ನು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸರ್ಕಾರದಿಂದ ಮತ್ತು ಹಿರಿಯ ಅಧಿಕಾರಿಗಳಿಂದ ಒಂದು ಒಳ್ಳೆಯ ಒಂದು ಆದೇಶ ಬರುತ್ತೆ ಅಂತೇಳಿ ನಾವು ಬಯಸ್ತಾ ಇದ್ದೀವಿ. ಸರ್, ಈಗ ಈ ಪ್ರಕರಣ ರಾಜಕೀಯ ತಿರುವು ಪಡೆದುಕೊಂಡಿದೆ. ಇದರಲ್ಲಿ ನನಗೆ ಗೊತ್ತಾದ ಮಟ್ಟಿಗೆ ನಾವು ಇವತ್ತಿನ ದಿವಸ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನಾವೇನು ಬೆಂಗಳೂರಿಂದ ಬಂದಿದ್ದೇನೆ ಎಲ್ಲವನ್ನ ಗಮನಿಸಿದ್ದೇವೆ. ಯಾವುದೇ ರೀತಿಯಾದಂಥ ಎಸ್ ಪಿ ಅವರ ಹತ್ರ ಮಾತಾಡಿದೆ, ಯಾವುದೇ ರಾಜಕೀಯ ತಿರುವು ಇಲ್ಲ, ಇದು ಸಿವಿಲ್ ವ್ಯಾಜ್ಯ ಅಂತೇಳಿ ಹೇಳ್ತಾ ಇದ್ದಾರೆ, ಬಿಟ್ಟರೆ ಇನ್ಯಾವುದೇ ರಾಜಕೀಯ ತಿರುವು ಇದರಲ್ಲಿ. ತಹಸೀಲ್ದಾರ್ ಹೇಳೋ ಪ್ರಕಾರ 28 ಗುಂಟೆ ಮಾತ್ರ ಮೀನಾಕ್ಷಿ ಅವ್ರದ್ದು ಧನಲಕ್ಷ್ಮಿ ಅವ್ರದ್ದು ಇರೋದು, 1-2 ಎಕರೆ ಮತ್ತು 28 ಗುಂಟೆ ಏನು 28 ಗುಂಟೆ ಇದೆ ಅದು ಸರ್ಕಾರದ ಇದೆ. ಸರ್ಕಾರದ ತೆರವು ಮಾಡಿ ನಮ್ದೇನಿಲ್ಲ, ಸರ್ಕಾರದ್ದು ತೆರವುಗೊಳಿಸ್ಕೊಳ್ಳಿ.
ಕಾನೂನಿನಂತೆ ತೆಗೆದುಕೊಳ್ಳಿ. ರಾತ್ರಿ 2 ಗಂಟೆನಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟು ತೆರವುಗೊಳಿಸೋದು ಯಾವುದಾದ್ರೂ ಕಾನೂನಿನಲ್ಲಿದೆಯಾ? ಎಲ್ಲಿಯೂ ಸಹ ಇಲ್ಲ. ಇದು ರಾಜಕೀಯ ಪ್ರೇರಿತನೂ ಅಲ್ಲ, ಇದು ಸರ್ಕಾರದ ಅಧಿಕಾರಿಗಳು ಆಕೆಯನ್ನ ಬಿಡಿಸ್ಲಿಕ್ಕೆ ಆಗೋದಿಲ್ಲ, ಈ ರೀತಿಯಾಗಿ ಮಾಡಬಹುದು ಅಂತೇಳಿ ಆತೆಯ ಮೇಲೆ ಕುತಂತ್ರದಿಂದ ಈ ರೀತಿಯಾಗಿ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಅವರನ್ನು ಸಸ್ಪೆಂಡ್ ಮಾಡಬೇಕು. ಇದ್ರ ಮೇಲೆ ಒಬ್ಬ ರಿಟೈರ್ಡ್ ಜಡ್ಜ್ ಉನ್ನತ ಇಲಾಖೆ ಒಂದು ಎನ್ಕ್ವೈರಿ ಆಗಬೇಕು. ಆ ಎನ್ಕ್ವೈರಿನಲ್ಲಿ ಅವರು ತಪ್ಪಿಸ್ತರು ಅಂತ ಬಂದೇ ಬರುತ್ತೆ, ಅಧಿಕಾರಿಗಳೆಲ್ಲ ಮನೆಗೆ ಹೋಗೋದಂತ ಖಂಡಿತ. ನಾವು ನ್ಯಾಯಯುತವಾಗಿ ವಕೀಲರಾಗಿ ನಾವು ಹೋರಾಟವನ್ನು ಮಾಡ್ತೇವೆ. ತಹಸೀಲ್ದಾರ್ ಅಲ್ಲ, ತಹಸೀಲ್ದಾರು ಈಗ ತಹಸೀಲ್ದಾರ್ ಒಂದು ಕಂಪ್ಲೇಂಟ್ ಕೊಡ್ತಾರೆ, ನಮ್ಗೆ ನ್ಯಾಯ ಕೊಡಿಸಿ ಅಂತ ಅಸಿಸ್ಟೆಂಟ್ ಕಮಿಷನರ್ ಕೊಟ್ಟಿದ್ದಾರೆ. ತಹಸೀಲ್ದಾರ್ ಅವ್ರು ಹೇಳಬೇಕಾಗಿತ್ತು, ಪೊಲೀಸ್ನವ್ರು ಹೇಳಬೇಕಾಗಿತ್ತು. ನಾವು ರಾತ್ರಿ 1 ಗಂಟೆಯಲ್ಲಿ ಬಂದು ಆ ರೀತಿಯಾಗಿ ಮಾಡೋದಿಲ್ಲ, ಬೆಳಗಿನ ನಾವು ನ್ಯಾಯಯುತವಾಗಿ ಮಾಡ್ತೇವೆ ಅಂತ ಹೇಳಿಬಿಟ್ಟು ಯಾವ ಟೈಮಲ್ಲಿ ಮಾಡಬೇಕು ಅಂತ ಹೇಳಿಬಿಟ್ಟು ಈಗ ಅವ್ರು ಮಾಡಿರ್ತಕ್ಕಂಥದ್ದು ಅನ್ಯಾಯ. ಇದರಲ್ಲಿ ಭಾಗಿಗಳಾಗಿರ್ತಕ್ಕಂಥ ಕಂದಾಯ ಇಲಾಖೆಯವರು ಇರ್ಬೋದು, ಮುನ್ಸಿಪಾಲಿಟಿ ಆಫೀಸರ್ಸ್ ಇರ್ಬೋದು, ಡಿ ಸಿ ಅವರು ಇದ್ದೀರಿ, ನಿಮಗೆ ಕಾನೂನು ಚೆನ್ನಾಗಿ ಗೊತ್ತಿದೆ, ಅವ್ರನ್ನ ತೆಗೆದುಕೊಳ್ಳಿ ಕಾನೂನಂತೆ ಕ್ರಮ, ಅವ್ರನ್ನ ಹೊರಗಡೆ ಹಾಕ್ರಿ. ಅದನ್ನು ಬಿಟ್ಬಿಟ್ಟು ಒಂದು ಸ್ಟೇ ಇರ್ತಕ್ಕಂಥ ಜಮೀನಲ್ಲಿ ಅಥವಾ ಆಯಿತು ಸ್ಟೇ ಇಲ್ಲ ಅಂತಲೇ ಅಂತ ಇಟ್ಕೊಳ್ಳಿ. ಯಾವಾಗ ತೆಗೆದುಕೊಳ್ಬೇಕು? ಬೆಳಗಿನ ಜಾವ ಬೆಳಗಿನ ಸಮಯದಲ್ಲಿ ಅಧಿಕಾರಿಗಳನ್ನ ಕಳಿಸಿ ಅವ್ರನ್ನೆತ್ತಿ ಹೊರಗೆ ಹಾಕಿ, ಕಾನೂನಿನಂತೆ ಕ್ರಮ ತೆಗೆದುಕೊಳ್ತಾರೆ. ರಾತ್ರಿ 1 ಗಂಟೆನಲ್ಲಿ ಇವಾಗ FIR ಆರ್ದಿರ್ತಕ್ಕಂಥದ್ದು 4 ಗಂಟೆಗೆ 5 ಗಂಟೆಗೆ ಪ್ರೊಡ್ಯೂಸ್ ಮಾಡಿದ್ದಾರೆ, 1 ಗಂಟೆಗೆ ಅರೆಸ್ಟ್ ಮಾಡಿದ್ದಾರೆ, ಆರ್ಡರ್ ಶೀಟ್ನಲ್ಲೆಲ್ಲ ಇದೆ, ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಈ ಜಡ್ಜ್ ಈಗ ಜಡ್ಜ್ ನಮಗೇನು ಅವರು ನಿಮ್ಮನ್ನಾಗಲಿ ನಮ್ಮನ್ನಾಗಲಿ ಅವ್ರಿಗೇನು ಏನು ಬಯಾಸ್ ಅಲ್ಲ. ಒಬ್ಬ ಜಡ್ಜ್ ಬರೀತಾರೆ, SP ವರೆಗೆ ಬರೆದಿದ್ದಾರೆ, ತಮಗೆ ಏನಂತ ಬರೆದಿದ್ದಾರೆ ಅಲ್ಲಿ ಆರ್ಡರ್ ಶೀಟ್ ಕೊಡಿ ಸ್ವಾಮಿ ಕೊಡಿ ಇಲ್ಲಿ ಕೊಡಿ. ದಿ ಜಡ್ಜ್ ಆಸ್ ಕ್ಲಿಯರ್ಲಿ ಮೆನ್ಷನ್ ಡೈರೆಕ್ಟಿಂಗ್ ದಿ SP. SP ಅಂದ್ರೆ ತಾವೇನೆ ನೋಡಿ ಸರ್, ಫಸ್ಟ್ ಯಾರು ಮಾತಾಡಬೇಡಿ, ಯಾರು ಮಾತಾಡ್ತಾರೆ. ಎನ್ಸ್ ಆಫೀಸ್ ಇಸ್ ಡೈರೆಕ್ಟ್ ಇಯರ್ ಬೈ ಡೈರೆಕ್ಟೆಡ್ ದಿ ಇನ್ಫಾರ್ಮೇಶನ್ ಟು ದಿ SP ಬೀದರ್ ಫಾರ್ ಇಲ್ಲಿಟ್ರೇಟಿಂಗ್ ಅಂಡ್ ಅರೆಸ್ಟ್ ಆಫ್ ದಿ ಸನ್ಸೆಟ್ ಬಿಫೋರ್ ದಿ ಸನ್ರೈಸ್ ಆಫ್ A2 ಅಂದ್ರೆ ಇವರೇನೇನೆ ಫಾರ್ ಫರ್ದರ್ ಆಕ್ಷನ್ಸ್ ಅಂತ ಬರ್ದಿದ್ದಾರೆ ಅಂದ್ರೆ ಜಡ್ಜೇ ಬರ್ದಿದ್ದಾರೆ ಅಂದ್ರೆ ಇದರಲ್ಲಿ ಅಕ್ರಮ ನಡೆದಿದೆ, ಅಪರಾಧ ಮಾಡಿದ್ದಾರೆ ನಿಮ್ಮ ಆಫೀಸರ್ಸು ಅಂತ ಮೇಲ್ನೋಟಿಕೆ ಕಾಣ್ತಾ ಇದೆ. ಆದ ಕಾರಣ ತಾವು ಇಮ್ಮಿಡಿಯೇಟ್ ಆಗಿ ಇವಾಗ್ಲೇನೆ ನಾವು ಒಂದು ಆದೇಶವನ್ನು ಹೊರಡಿಸ್ಬೇಕು. ವಕೀಲರಿಗೆ ಅನ್ಯಾಯ, ವಕೀಲರಲ್ಲ ವಕೀಲರಿಗೆ ಈ ರೀತಿಯಾಗಿ ಅನ್ಯಾಯ ಆಗಿದೆ ಅಂದ್ರೆ ಸಾರ್ವಜನಿಕರಿಗೆ ನೀವು ಏನ್ ಮಾಡ್ತಿದ್ದೀರಿ? ಪೊಲೀಸ್ನ ಯಾವ ರೀತಿ ರಕ್ಷಣೆ ಕೊಡ್ತೀರಿ? ತಾವು DC ಅವರಾಗಿ ಇವರ ಡಿಸ್ಟ್ರಿಕ್ಟ್ ಹೆಡ್ ಸರ್, ಇವರ್ ದ ಡಿಸ್ಟ್ರಿಕ್ಟ್ ಆಫೀಸರ್, ನೀವು ಯು ಆರ್ ದಿ ಕಂಟ್ರೋಲರ್ ಆಫ್ ದಿ ಎಂಟೈರ್ ಡಿಸ್ಟ್ರಿಕ್ಟ್, ತಾವು ನಮಗೆ ನ್ಯಾಯ ಕೊಡಿಸ್ಬೇಕು ಸರ್. ದೇರ್ ಫೋರ್ ಯು ಹ್ಯಾವ್ ಟು ಪಾಸ್ ಎ ಅಪ್ರಾಪ್ರಿಯೇಟ್ ಆರ್ಡರ್, ಸಿ ದಟ್ ಸಮ್ ಗುಡ್ ಥಿಂಗ್ಸ್ ವಿಲ್ ಬಿ ಹ್ಯಾಪನ್ ಟು ಹರ್. ಮತ್ತು ನಿಮ್ಮ ಆಫೀಸರ್ಸ್ನ ಎಲ್ಲರೂ ಸಹ ಈ ಮೂಲಕವೇ ಸಸ್ಪೆಂಡ್ ಮಾಡಬೇಕು, ಆದೇಶ ಮಾಡಬೇಕು. ನಾವು ನ್ಯಾಯಯುತವಾಗಿ ವಕೀಲರುಗಳು ಇವತ್ತು ಯಾವುದೇ ರೀತಿಯಾದಂಥ ಯಾವ ಆಫೀಸರ್ಸ್ ಮೇಲೆ ಆಗಲಿ ಜಿಲ್ಲಾಡಳಿತದ ಮೇಲೆ ಯಾವುದೇ ರೀತಿಯಾದಂಥ ಧಿಕ್ಕಾರಗಳನ್ನು ಕೂಡಿಲ್ಲ. ನಾವು ನೀವು ಈ ದೇಶವನ್ನು ಕಟ್ಟುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕಾಗ್ತದೆ. ನೀವು ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ನವ್ರು ಇರ್ಬೋದು, ನಾವು ವಕೀಲರು ಇರ್ಬೋದು, ಎಲ್ಲರೂ ಸಹ ಈ ದೇಶವನ್ನು ರಕ್ಷಣೆ ಮಾಡೋದ್ರಲ್ಲಿ ಮೊದಲಿಗರಾಗಿರ್ಬೇಕು. ಇಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಇಂತಹ ಕೆಟ್ಟ ಆಫೀಸರ್ಗಳನ್ನ ಅಥವಾ ಕೆಟ್ಟ ವಕೀಲರುಗಳನ್ನ, ಅಕಸ್ಮಾತ್ ವಕೀಲರುಗಳು ತಪ್ಪು ಮಾಡಲ್ಲ ಅಂತಲ್ಲ, ಇವತ್ತಿನ ದಿವಸ ನಿಮ್ಮ ಆಫೀಸರ್ಗಳು ತಪ್ಪು ಮಾಡಿದ್ದಾರೆ, ನಿಮ್ಮ ಆಫೀಸರ್ಗಳ ಮೇಲೆ ನಿರ್ದಾಕ್ಷಿಣ್ಯವಾದಂತಹ ಕ್ರಮ ಜರುಗಿಸಿ. ದಿಸ್ ಈಸ್ ಮೈ ಹಂಬಲ್ ರಿಕ್ವೆಸ್ಟ್ ಆನ್ ಬಿಹಾಫ್ ಆಫ್ ದಿ ಬಾರ್ ಕೌನ್ಸಿಲ್ ಅಂಡ್ ಆನ್ ಬಿಹಾಫ್ ಆಫ್ ದಿ ಎಂಟೈರ್ ಅಡ್ವೊಕೇಟ್ಸ್ ಫೆಡರೇಟಿ ಆಫ್ ದಿ ಕರ್ನಾಟಕ.